ಕೃಷ್ಣನ ಮುಖವ ಕಂಡಿದ್ದೆ ತಂಗಾಳಿಯು ನಾಡೊಳಗೆ ಇವನು ಶಿರನು ಸೋಕಿದ್ದೆ ಮೂಗುತಿ ಮುತ್ತು ಚಂದ ವಾಲುಜುಮಿಕೆ ಕತ್ತು ಚಂದ ಕಾಸಗಲ ಬೊಟ್ಟು ಚಂದ ನಾಗಜಡೆ ಜುಟ್ಟು ಚಂದ ಹೋಗಿ ಹಣವನ್ನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಬೇಗ ಬಂದ್ಬಿಡಿ. ಲಕ್ಷ್ಮಿ ತಂದೆ ತರುತ್ತೇನೆ. ಹೋಗ್ಬನ್ನಿ. ದೇವ ಶ್ರೀ ಮಾರುತೇಶ, ಹೇಗಾದ್ರೂ ಮಾಡಿ ನನ್ನ ಪತಿ ದೇವರಿಗೆ ಹಣ ಸಿಗುವಂತೆ ನೀನೇ ದಯಪಾಲಿಸು ದೇವ, ನೀನೇ ದಯಪಾಲಿಸು. ಯಾಕ್ರಿ ಮೌನ ಕೂತ್ಕೊಂಡಿದ್ದೀರಾ? ಏನೋ ಚಿಂತೆ ಮಾಡ್ತಿದ್ದೀರಾ ಅಂತ ಅನಿಸ್ತಾ ಇದೆ. ಯಾಕೇನಾಯ್ತು? ನಿಮ್ ತಮ್ಮ ಏನಾದ್ರೂ ಮಾತಾಡಿದ್ನ ಅಥವಾ ಜನ ಏನಾದ್ರೂ ಬೈದ್ರ? ಏನಾಯ್ತ್ರಿ? ಏನಂತ ಹೇಳಲಿ ಲಕ್ಷ್ಮಿ, ಆ ದುರ್ಘಟನೆ ಏನಂತ ಹೇಳಲಿ? ಹೇಳಿ ಸ್ವಾಮಿ, ಏನಾಯ್ತು ಅಂತ. ಅಲ್ಲ, ನಿಮ್ ತಮ್ಮ ಏನಾದ್ರೂ ಮಾತಾಡಿದ್ರ ಅಥವಾ ಬೇರೆ ಏನಾದ್ರೂ ಬೈದ್ರ? ಅದನ್ನಾದ್ರೂ ಬಿಡಿಸಿ ಹೇಳ್ರಿ. ನನಗೆ ಯಾರು ಏನು ಅಂದಿಲ್ಲ ಲಕ್ಷ್ಮಿ, ನನಗೆ ಯಾರು ಏನು ಅಂದಿಲ್ಲ. ಮತ್ತೇಕ್ರಿ ಒಂಥರ ಮೌನವಾಗಿದ್ದೀರಾ? ಏನಾಯ್ತು ಅಂತ ಹೇಳ್ರಿ ವಿಷಯನ. ಲಕ್ಷ್ಮಿ, ನಾನು 10 ಎಕರೆ ಜೋಳದ ಗೂಡು ಯಾರೋ ದುರಾಂತರ ಸುಟ್ಟು ಹೋಗಿದ್ದಾರೆ ಲಕ್ಷ್ಮಿ. ನಾನು ಹೇಗಂತ ಸಹಿಸಿಕೊಳ್ಳಲಿ ಲಕ್ಷ್ಮಿ, ಸಹಿಸಿಕೊಳ್ಳಲಿ. ನನ್ನ ಜೀವನವನ್ನೇ ಕತ್ತಲಾಗಿ ಹೋಯಿತು ಲಕ್ಷ್ಮಿ, ಕತ್ತಲಾಗಿ ಹೋಯಿತೆ. ಅಯ್ಯೋ ದೇವ್ರಿ, ದಯವಿಟ್ಟು ಸಹಿಸಿಕೊಳ್ಳಿ ಸ್ವಾಮಿ, ಸಹಿಸಿಕೊಳ್ಳಿ. ನೀವು
ಲಕ್ಷ್ಮಿ ಏನು ಉಳಿದಿದೆ ಅಂತ ಸಹಿಸಿಕೊಳ್ಳಲಿ ಲಕ್ಷ್ಮಿ. ನನ್ನ ತಮ್ಮನನ್ನು ನೌಕರಿಗೆ ಬೆಂಗಳೂರಿಗೆ ಕಳಿಸಿದ್ದೇನೆ. ಮತ್ತೆ ನನ್ನ ಊರಿನ ಜನತೆಗೆ ಒಂದು ಮದುವೆ ಮಾಡಲು ಒಂದು ಕಲ್ಯಾಣ ಮಂಟಪವನ್ನು ಕಟ್ಟಿಸಿಕೊಡ್ತಾನೆ ಅಂತ ಮಾತು ಕೊಟ್ಟಿದ್ದೇನೆ. ಅವರಿಗೆ ಎಲ್ಲರಿಗೂ ಏನಂತ ಉತ್ತರ ಕೊಡಲಿ ಹೇಳು ಲಕ್ಷ್ಮಿ, ಹೇಳು. ನನ್ನ ಜೀವನದಲ್ಲಿ ಕತ್ತಲಾಗಿ ಹೋಯ್ತು ಲಕ್ಷ್ಮಿ, ಕತ್ತಲಾಗಿ ಹೋಯ್ತೆ. ನೀವೀಗ ಅಳ್ತಾ ದುಃಖ ಪಡ್ತಾ ಇದ್ರೆ ನನ್ನ ಕರುಣೆ ಕತ್ತರಿಸಂತಾಗುತ್ತೆ ರೀ. ಇನ್ನು ಮುಂದೆ ಆದ್ರೆ ಯಾವುದೇ ಪ್ರಯೋಜನವಿಲ್ಲ. ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಅಂದ್ರೆ ಅಳಬೇಡಿ. ದೇವಾ ಮಾರುತೇಶ್ವರ, ಹೇಳಪ್ಪ ಹೇಳು, ನಿನಗೆ ನಾನು ಯಾವ ಅನ್ಯಾಯ ಮಾಡಿದೆನಂತ ಹೇಳು. ಒಂದು ಕಡೆ ನನ್ನ ತಮ್ಮನ ನೌಕರಿಯೂ ಚಿಂತೆ, ಇನ್ನೊಂದು ಕಡೆ ನನ್ನ ಬೆಳೆ ಸುಟ್ಟವಾದದ್ದು ಚಿಂತೆ. ಹೇಳು ಲಕ್ಷ್ಮಿ, ಹೇಳು. ಸ್ವಾಮಿ, ಆದ್ರೆ ಈಗ ಅಷ್ಟೊಂದು ಹಣವನ್ನ ಎಲ್ಲಿ ತರ್ತೀರಾ ನೀವು? ಹೆದರ ಬೇಡ ಲಕ್ಷ್ಮಿ, ಹೆದರ ಬೇಡ. ನಿನ್ನ ಕಂಡ ಕಳತನವೂ ಮಾಡುವುದಿಲ್ಲ, ನಾನು ಎಲ್ಲೂ ಹೋಗುದಿಲ್ಲ ಲಕ್ಷ್ಮಿ. ನಾನು ಹಣ ತಂದೆ ತರುತ್ತೇನೆ ಲಕ್ಷ್ಮಿ, ತಂದೆ ತರುತ್ತೇನೆ. ದೇವ, ಎಲ್ಲ ಪತಿ ದೇವರಿಗೆ ಆದಷ್ಟು ಬೇಗ ಹಣವನ್ನು ತರುವಂತ ಶಕ್ತಿಯನ್ನು ಕೊಡು. ಅವರಿಗೆ ನೀನೇ ಸಹಾಯ ಮಾಡು ದೇವ. ಹಾ ಲಕ್ಷ್ಮಿ, ಇದೇ ಸಂತೋಷದಲ್ಲಿ ಒಂದು ಪ್ರೇಮ ಗೀತೆ ಹಾಡ ಬರದೆ.